ನನ್ನ ತಮ್ಮನು ನಿನ್ನನ್ನು ನೋಡಿ ಎತ್ತತ್ತಲ ಮಾಡಿದನೆ. ಹೌದು ಜನನಿ, ನನ್ನ ದರ್ಶನಕ್ಕಾಗಿ ಬಂದಿದ್ದ. ಬೇಗನೆ ವಧುವನ್ನು ತನಮುಖಕ್ಕೆ ಆ ಶೈಲೇಂದ್ರನ ಕಳಿಸಿಕೊಡು ಅಕ್ಕಾಯ ಎಂದು ಕೇಳಿದ. ಕಳಿಸಿಕೊಡುವನೆಂದು ಹೇಳಿರಬೇಕು. ಅವನ ಅರ್ಥವನಲ್ಲ, ಬಹಳ ಒಳ್ಳೆಯವರು. ಶೈಲೇಂದ್ರೆ ಅಮ್ಮ ಜನನಿ, ನನ್ನ ಅಯ್ಯ ಮಧುವನ್ನು ತೆಗೆದುಕೊಂಡು ಬಾ ಎಂದು ಹೇಳಿದ್ರೆ ಒಳ್ಳೆನೆಂದು ಹೇಳುವೆಯಾ? ಹೌದು ಜನನಿ, ಮಧುವನ್ನು ತೆಗೆದುಕೊಂಡು ಬಾ ಇಲ್ಲ ಹೋದ್ರೆ ನಮ್ಮ ಅರಮಂತ್ರವನ್ನು ಬಿಟ್ಟು ಹೋಗಕಂಡಿಯಾ ಶೈಲೇಂದ್ರಿ? ಅಯ್ಯೋ ಶಿವ ಶಿವ, ನಾನು ಏನು ಮಾಡಲಿ? ಮಧುವನ್ನು ತೆಗೆದುಕೊಂಡು ಬರಬಿಟ್ಟರೆ ಸುಧಿಷ್ಠ ದೇವಿಯು ನಮ್ಮ ಅರಮನೆಯನ್ನು ಬಿಟ್ಟು ಹೋಗಲು ನುಡಿತರು. ಒಂದು ವೇಳೆ ಜೇನು ತುಪ್ಪವನ್ನು ತರುವುದನ್ನು ಹೋದರೆ ಆ ತುರುವನಾದ ಕೀಚಕರು ನನ್ನನ್ನು ಹೇಗೆ ಮಾಡುವುದು ಏನು? ದೇವ ಸ್ನೇಹಿತರು, ಎನ್ನ ಮಾನಕಾಯ ಭಾರ ನನ್ನದಾಗಿರುವುದು. ಅಮ್ಮ ಜನನಿ ಶೈಲೇಂದ್ರಿ, ನಿಮ್ಮ ಹಣ್ಣವನ್ನು ನಿಮಗೆ ನಿಮ್ಮ ಬಟ್ಟೆಯನ್ನು ಕಟ್ಟಿಲ್ಲ. ಇಲ್ಲವಂದವರು ಯಾರು? ನಿಮ್ಮ ಮಾತನ್ನು ನಾನು ಪರ್ವತ ಮೀರಬಾರದು. ಸುವರ್ಣ ಪಾತ್ರೆಯನ್ನು ಕೊಡು ಮೊದಲನೇ ಹೋಗಿ ಬಾ. ಶುಭ ಆಗಲು ಮೇಲಕ್ಕೇಳು. ಅಣ್ಣಯ್ಯ, ಎಲೆ ಮೋಹನಂಗೆ ಎಂಬುದೊಂದು ಮಾತು ನಡೆಸಿಕೊಡುವೆಯಾ? ಏನು ಏನು ಸುಂದರಿ? ಅಣ್ಣಯ್ಯ, ಎಲೆ ಮೋಹನಂಗೆ ಹೇಳಿದೆ ಹೇಳಲೆ ಸುಂದರಿ.
ಕೆಲಸವೇನೆಂದರೆ ಏನು ಸುಂದರಿ? ನಿಮ್ಮ ಅಕ್ಕಳಾದ ಸುಧಿಷ್ಠ ದೇವಿಯು ನನ್ನನ್ನು ಜೇನು ತುಪ್ಪ ತರಲು ಇಲ್ಲಿಗೆ ಕಳಿಸಿರುವಳು. ಅಣ್ಣಯ್ಯ, ಇಲ್ಲಿ ಸುಂದರಿ ಜಾಗದಿಂದ ಜೇನು ತುಪ್ಪವನ್ನು ಕೊಟ್ಟು ಕಳಿಸುವಂತ ನಾನು ಅಣ್ಣ ಸುಂದರ ಮದವೊಂದು ಏನಿಲ್ಲ ಸುಂದರಿ. ಇಲ್ಲಿ ಮೋಹನಂಗಿ ಇಲ್ಲಿ ಸುಂದರಿ ಏನಿಲ್ಲ ಸುಂದರಿ. ಮದವೊಂದು ಏನು ಸುಂದರಿ? ಯಾವ ಮದವಲ್ಲ ಸುಂದರಿ? ನಿಮ್ಮ ಅಕ್ಕಯ್ಯ ಗೊತ್ತು, ನಿನಗೆ ಗೊತ್ತಿರಲಿಲ್ಲ ಸುಂದರಿ? ಗೊತ್ತಿಲ್ಲ. ಮತ್ತೆ ಯಾತಕ್ಕೆ ಬರವಲ್ಲ ಸುಂದರಿ? ನಿಮ್ಮ ಅಕ್ಕಯ್ಯ ಕಳಿಸಿರೋರು ನಾನು ಬಂದಿರಲಿಲ್ಲ. ಅದೇ ಯಾವ ಮದವನ್ನು ಕಳಿಸ್ಕೊಡವಲ್ಲ ಸುಂದರಿ ನಿನಗೆ? ನಿನ್ನಲ್ಲಿ ಯಾವ ಮದುವೆ ಇರುವುದು? ನಿನಗೆ ಯಾವ ಮದವನ್ನ ಬೇಕು ನಿನಗೆ? ನಿನ್ನಲ್ಲಿ ಯಾವ ಮದುವೆ ಇದೋ ಅದನ್ನು ಕೊಟ್ಟು ಕಳಿಸಿ. ನಿನಗೆ ಯಾವ ಮದವನ್ನ ಕೊಡೋನು ಅದು ಹೇಳು. ಆಹಾ ನನ್ನ ಪ್ರಾಣ ದಾನವ ದೇವಿ ಇತ್ತವ ಈ ಚಿತ್ರ ಪೀಠದಲ್ಲಿ ಕೂತು ಈ ನಿನ್ನ ಸುಂದರವಾದ ದೇಹ ಕುಸುಮವಿನ ಹೃದಯ ಬಂದರೆ ಕರಮಿಸುವುದುಂಟು. ಏ ಹೇ ಮಾದ ಚರಣಕ್ಕೆ ಅರ್ಪಿಸುತ್ತವೇನೆ ಮನಹರೇ ಪರಪುರುಷ ನಮ್ಮ ಭೇದ ಭಾವ ತೊರೆದು ನಿನ್ನನ್ನ ಸಂಗದ ಸುಖವಿಟ್ಟು ಎನ್ನ ಸಂತೋಷ ಪಡಿತು. ಇದಕ್ಕೆ ನಿನ್ನ ಅಭಿಷ್ಠವೇನೆಂದರು ಮರೆಯದ ದೋಷ ತಕ್ಷಣ ದರ್ಶನ ಭಾಗ್ಯವತೆ ಬಿಡು ನಿನ್ನ ಮನದಲ್ಲಿ. ಅಣ್ಣಯ್ಯ, ಎಲೆ ಸುಂದರಿ ಈ ರೀತಿ ಮಾತನಾಡಬಾರದು. ಯಾತಕ ಮಾತಾಡೋದಲ್ಲ ಸುಂದರಿ? ಏನು ಕೇಳು. ಚೆನ್ನಾಗಿ ಹೇಳು. ಎಲೆ ಸುಂದರಿ ನಾನು ಬಂದ ಕೆಲಸವೇನು, ನೀನು ಮಾತನಾಡುವ ರೀತಿ ಏನು? ಎಲೆ ಸುಸುಮಕ್ಕೆ ನಿನ್ನ ಗಂಡರೊಬ್ಬ ಸಂಡರ ನಿನ್ನ ನೋಡಿಸಿದ ಪುಣ್ಯ ಕಾಣದೆ ಎಲ್ಲಿರುವವರೆಗೇನು? ಅಣ್ಣಯ್ಯ, ಎಲೆ ರೂಪವತೆ ನನ್ನ ಪತಿಯಾದ ಗಂಧರ್ವರು ನಿನ್ನನ್ನು ಕಂಡರೆ ಜೀವದಿಂದ ಬಿಡಲಾರರು. ನಿನ್ನ ಮುಖವನ್ನು ಕೊಂಡು ಚಂದ್ರನು ಅಂದೆಗಟ್ಟೆ ನಿನಗೆ ಎಂದೆಂದು ಸರಿಯವೆಂದು ಪಚ್ಚಪ್ಪ ಹುಡುಗಿದನು. ನಿನ್ನ ಉಗುರು ಮುನ್ನ ಕಂಡು ಖ್ಯಾತಿಗೆ ಮುಳ್ಳಾಗಿತ್ತು. ನಿನ್ನ ರೂಪ ಪ್ರಕಾಶ ಕಂಡು ಅಂಶ ಆಕಾಶದ ಹಾರಿತು. ನಿನ್ನ ನಿಸರ್ಗ ಕೊಂಡು ಕಥವೇ ನನ್ನ ಸುರಕ್ಷಮನ್ನಾಕಿಕೊಂಡಿತ್ತು. ಎಲೆ ನೀಲವೇಣಿ ನಿನ್ನ ಸ್ವಚ್ಛವಾದ ತುಚ್ಛವಾದ ಚಕ್ರ ಕಂಡು ಮತ್ಸ್ಯಕೊಂಡ ಜಲದಿಂದ ಮೇಲೇರಿ ಬಿಟ್ಟು ಕಾಣಬಿಟ್ಟು. ಎಲೆ ಸುಂದರೇ ನಿನ್ನ ತಂತಿ ಪದ್ಯ ನೋಡಿ ತಳಪರನ್ನು ಧಾರಿಸಿತು. ನಿನ್ನ ಜಡೆ ಮುಡಿ ಸರ್ಪವೇ ಹುಚ್ಚುಲೊಳಗಿದ್ದ. ನಿನ್ನ ನೇತ್ರದ ಮುಡಿ ನೋಟ ಕಂಡು ದಿನೇಶನ ರಾಶಿ ಕಪ್ಪಾಗಿತ್ತು. ರೂಪದಲ್ಲಿ ನೀನು ಯಾರ ಸರಿ? ನಿನ್ನ ಕೊಳಕು ನಡಿಯನ್ನು ಕಂಡು ನೆಬಿಲು ನಾಶಿಕೊಂಡು ಗಿರಿವಿಚ್ಚ ಹರಿದು. ನಿನ್ನ ತುಡಿಯ ಬಣ್ಣ ಕಂಡು ಕೊಂಡೆ ಹಣ್ಣ ಗಿಡದ ಪದಿಯಲ್ಲಿ ಹರಿದುಕೊಂಡಿದ್ದು. ಎಲೆ ಶೈಲೇಂದ್ರೆ ನಿನ್ನ ನೋಟ ಒಬ್ಬ ಕಾಮೆಯ ಬಾಣಿಯನ್ನು ಹೃದಯಕ್ಕೆ ತಾಕದಾಗ ರೋಮಾಂಚನವಾಗಿ ನಿನ್ನ ಕರಗಳವಾದ ಕೂಡಲೇ ಎಲೆ ಸುಂದರಿ ನಿನ್ನ ಸುಂದರವಾದ ಕೈಗಳು ಒಪ್ಪುವ ಕಂಗಳಗಳೇ ಅರಳ ಕೈ ಕಂಡು ಬಾಚ ಬಂದು ಏನಾದ ಬರಲಗೊಂಡ ನಿನ್ನ ಅಲಂಕಾರದಿಂದ ಎಲ್ಲ ಕಪ್ಪಳಕ್ಕೆ ತಟ್ಟನ್ನು ಬೆಟ್ಟನ್ನು ಹಾಕಿದರು. ನಿನಗೆ ಸಿಟ್ಟ ಬರದ ಕೊಡು. ಸೃಷ್ಟಿಕರ್ತನಾದ ಬ್ರಹ್ಮ ನಿನ್ನ ಒಂದೇ ಚಿತ್ರದಿಂದ ಸೃಷ್ಟಿ ಮಾಡಲು ಹೇಳು. ನೀನು ನನ್ನ ಒಂದು ಸಾರಿ ಕೂಡಿ ನೋಡು. ನಿನಗೆ ನನ್ನ ಸುಂದರನ್ನು ದೊರಕಬೇಕಾದರೆ ನಿನ್ನ ಪೂರ್ವ ಜನ್ಮದಲ್ಲಿ ಪುಣ್ಯ ಪಡೆದಿರಬೇಕು. ನೀನು ಎಲ್ಲಿದ್ದರೂ ಅಲ್ಲೇ ಹಂತಪುರ ಕಟ್ಟಿಸುವೆ. ಇರೋಟ ರಾಜನ ಸಭಾ ನಾಯಕ ನಿನ್ನ ಚಾಕರಿಗೆ ನಿಲ್ಲಿಸುವೆ. ವಾದ ಮಾಡಿ ನಿನ್ನ ತೊಡೆಯ ಮೇಲೆ ಸಡಗರದಿಂದ ಕೂತುವ ಸುಂದರಿ ಸುಂದರಿ
ಅಹೇ ಮೋಹನಂಗೆ ನಾನು ಬಂದು ಬಹಳ ಹೊತ್ತಾಯಿತು. ನಿಮ್ಮ ಅಕ್ಕಳಾದ ಸುಧಿಷ್ಠ ದೇವಿಯು ನನ್ನ ಮೇಲೆ ಸಿಟ್ಟಾಗಬಹುದು. ಜಾಗೃತಿಯಿಂದ ಜೀವನ ತುಪ್ಪವನ್ನು ಕೊಟ್ಟು ಕಳಿಸುವಂತ ನಾನು ಹಣ್ಣ ಬರುವುದೇನು ಪುಣ್ಯ. ಅಹೇ ನೀರಜಾಕ್ಷೆ ಬಿಡಿ ಬಿಡಿ ನೀರೋ ಸತ್ಯ ತೀರಿಸಿರುವುದರ ಅಪೇಕ್ಷೆ ನೀನು ಸಮ್ಮತಿಯನ್ನು ಮೊದಲ ಕದನಕ್ಕೆ ಒದಗಿದರೆ ಸರಿ, ಇಲ್ಲವೇ ಎನ್ನ ಮನಸ್ಸು ನಿಲ್ಲದು ಬರದು. ಇಲ್ಲಿಯ ಸುಂದರೇ, ನೀನು ಮನಸ್ಸೊಪ್ಪಿದರೆ ನಿನ್ನ ಈ ಮಸ್ತಾನ ನಗರದಲ್ಲಿ ಗಣ್ಯ ಮತ್ತು ನಿನ್ನ ಪಾದ ಸೇವಕರ ಮಾಡಿ, ಇಲ್ಲವೇ ಇಲ್ಲಿವರೆಗೆ ನಿನ್ನಿಂದ ಸೇವೆ ಮಾಡಿಸಿಕೊಂಡ ನಮ್ಮ ಮಕ್ಕಳನ್ನೇ ನಿನ್ನ ಚಾಕರಿಗೆ ನಿಲ್ಲಿಸುವೆ, ಅಥವಾ ನಿನ್ನ ಪ್ರಜೆಗಳೊಬ್ಬ ಸಣ್ಣರ ಭಯ ಬಿದ್ದರೆ ಅವರೆಲ್ಲರೂ ಎನ್ನ ಮುಂದೆ ತೋರಿಸು. ಈ ಕ್ಷಣ ಆ ಕೆಳಮನ್ನು ಸದಾ ಬರೆದು ಈ ಕ್ಷಣ ಹೋಗಿ ಆ ಜನವನ್ನು ಸದಾ ಬರೆದು ಬರುತ್ತದೆ. ಅದೇ ಕಾಮನೆ ವೃತ ಕಾಲದ ಯೋಗವನ್ನು ಹೆತ್ತಕ ಮಾಡಿವಿ. ಈಗಿನ ಸಮಯದಲ್ಲಿ ಬ್ರಹ್ಮಾಂಡ ದೇವತರ ಅಡ್ಡ ಬಂದರು ನಿನ್ನ ಬಿಡಬಲ್ಲ. ಎಲ್ಲಿ ಕಲ್ಲವಾದರೆ ನಿನ್ನ ಛಲವನ್ನು ದುರ್ಕೆರಸು, ಎನ್ನ ಆಪೇಕ್ಷೆ ತೀರಿಸು, ನಿನ್ನ ಒಪ್ಪಿಗೆ ಮನಸ್ಸಿನಿಂದ ಆ ಧೈರ್ಯ ತೊಲಗಿಸು, ಎನಗೆ ಉಂಟಾಗಿರ ಮಣ್ಣನ್ನು ಹಂಬಲ ತೀರಿಸು, ನಿನ್ನ ಮೋಹ ಸುರಿಸು, ಎನ್ನ ಮೇಲೆ ಅಂತಃಕರಣ ವಹಿಸು, ಈ ನಿನ್ನ ಸಿರಿ ಸಂಪದ ಸಂಚರಿಸು, ವಿರಸ ನುಡಿಯನ್ನು ಬಿಡು, ಸರಸು ನುಡಿಯನ್ನು ಹಾಡು, ಕೋಪಂ ದೂಡು, ಸಂತೋಷ ಮನಸ್ಸಿನಿಂದ ರಾಗ ಹಾಡು, ಇಷ್ಟು ಕಡೆದು ನಿಂದ ಬೇಡವನ ಕರೆಬೇಡ, ಹಿಡಿಯನ ಕರವ ನೀಡಿನಿಂದ ಕೊಡಗಿಡವನ ಬೈಯಾರಿ ಎನ್ನ ಮಾತು ಮೀರಿ ಹೋಗದಿರ ಸಾರ ಸಾರೆ, ಓ ನನ್ನ ಗಲ್ಲ ಕುಡಿದು ಬೇಡಗಳು ಮನೋಹರಿಯೇ, ಎನ್ನೊಳ ದಯವಿಟ್ಟು ಈ ದಿನ ರಾತ್ರಿ ಎನ್ನ ಮೊದಲ ಕದನಕ್ಕೆ ಬಾಬಾ ಸುಂದರೇ ಮೊದಲ ಭಕ್ತ ಮಂಜರೇ. ಮೋಹನಕ್ಕೆ ಸಹಜವಾಗಿ ಬರುವುದೇ ಸುಂದರೇ, ಇಂಥ ಸುಂದರ ಪುರುಷನ್ನು ದೊರೆಯಬೇಕಾದ್ರೆ ನಿಮ್ಗೆ ಇಷ್ಟವಿಲ್ಲ ಸುಂದರೇ. ಮೋಹನಕ್ಕೆ ಚೆನ್ನಾಗಿ ಹೇಳು. ಸುಂದರಿ ನಾನೇ ಅನ್ನ ನಾರಿಯನ್ನು ಬೇಯಿಸಲ್ಲ, ನಮ್ಮ ಮಕ್ಕಳ ಸ್ತ್ರೀಯನ್ನು ಬೇಯಿಸಲ್ಲ ಸುಂದರಿ. ನಿಮ್ಮ ಮಕ್ಕಳ ಸ್ತ್ರೀಯಳು ಹೌದಲ್ಲ ಸುಂದರಿ? ನಮ್ಮ ಅಕ್ಕನ ಮಗಳನ್ನು ಮೋಹನಂಗೆ ಭ್ರಷ್ಟ
ಶಾಂತದಿಂದ ಮದುವನ್ನು ಕೊಟ್ಟು ಕಳಿಸುತ್ತಾರೆ. ಎಲೆ ಅದಮ್ಮ ಬಂದರ ಅನಿಸುತ್ತೆ. ಎಲೆ ಅದಮ್ಮ ಬಂದರ ಅನಿಸುತ್ತೆ. ಎಲ್ಲ ಕೂಡ ನೀನು ಹಾಡುವ ಸೌಭಾಗ್ಯವತಿ. ಎಲೆ ರೂಪವತಿ, ಒಂದು ನೀತಿ ಹೇಳುವರು, ಪ್ರೀತಿಯಿಂದ ಕೇಳು. ನೀ ರಾಜರನ್ನ ಸೋಗಂತೆ ಪಂಡಿತ ಮನೆತರತಂ ಅಮೂಲ್ಯ ಮಮ್ಮಿ ಮಾಣಿಕ್ಯ ಏ ಮಾತ್ರ ಮಪ್ಪಿಸು. ಇಲ್ಲೇ ಸುಂದರಿ, ಈ ಶ್ಲೋಕದ ಅರ್ಥವೇನೆಂದರೆ ಒಬ್ಬ ಪಂಡಿತನನ್ನು ಊರುವ ಸುರಿಯಾಗು ಒಂದು ಬಳ್ಳಿಯನ್ನು ಮತ್ತು ಮುತ್ತು ರತ್ನದ ಭರಣಕ್ಕೆ ರಾಜ ಆಸರವೆಂದರೆ ಕೂದಲಲ್ಲಿ ಪ್ರಸಿದ್ಧ ಹಾಗವೇ ಹೆಣ್ಣಿಗೆ ಪುರುಷನ ಆಸರವೆಂದರೆ ಮೂರು ಸದೇಶ ಪಡೆಗಳು ಎಲ್ಲವಾದರೆ ಅನರ್ಥಗಳೇ ಸುಂದರೇ. ಬಳ್ಳಿಗೆ ಆಸರವೆಂದರೆ ಸುತ್ತ ಆವರಿಸಿಕೊಳ್ಳೋದು, ಇಲ್ಲವಾದರೆ ಪಾರಿಯೋದು. ಬಂಗಾರದ ಒಡವೆ ಧರಿಸಿಕೊಂಡರೆ ಅದರ ಕಾಂತಿ ಹೆಚ್ಚುವುದು. ಸುಂದರೇ, ಅದರಂತೆ ಎನ್ನ ಏಕಾಂತ ಕೊಡಗಿನ ನಿನಗೆ ಆ ಥರ ಮುತ್ತದ ಒಂದು ನಿನ್ನಿಂದ ನನ್ನ ಆಸೆ ತೀರಿಸಿಕೊಳ್ಳವೇ. ಆ ದೇಶ ಮಾಡಿದ ಎನ್ನ ಹೊರತು ಜಗನ್ಮೋಹಿನಿ ಎನ್ನ ಆಲೋಚನೆ. ಎನ್ನ ಪತಿಗಳ ಪರಾಕ್ರಮವು ನೀನೇನು ಬಲ್ಲೆ. ನಿನ್ನ ಪತಿಗಳ ಅಂತ ಪರಾಕ್ರಮಿಗಳಾದರೆ ಪರರ ಸೇವೆಯಲ್ಲಿ ಯಾತಕ್ಕಾಗಿ ಇಟ್ಟಿರೋದೆಂದು ಕೇಳಿದೆ. ವಿಧಿಲಿಖಿತ ಮೀನು ನನ್ನ ಪತಿಗಳನ್ನು ಸಾಮಾನ್ಯದವರನ್ನು ತಿಳಿದುಕೊಳ್ಳಬೇಡ. ನನ್ನ ಪತಿಗಳು ಸಿಂಹರಾಜರು, ನೀನು ಸಿಂಹರಾಜರು ಕಣ್ಣಿಯನ್ನು ಸಹಜವಾಗಿ ಬರುವ ಸುಂದರ
ಸುಂದರಿ ಅವರನ್ನು ಸಂಹಾರ ಮಾಡುವೆಯಾ? ಹೌದಾ ಸುಂದರಿ ಯಾತಕ ಮಾಡುವುದು ಇಲೇ ಸುಂದರಿ ನಿನ್ನ ಪೂರ್ವದಲ್ಲಿ ಕಟ್ಟೋದರ ಚಿಂತಲ್ಲ ನನ್ನ ಪ್ರಾಣ ಹರಡುವುದರ ಚಿಂತಲ್ಲ ನಿನ್ನ ಮಾತ್ರ ಬಿಡುತ್ತಲ್ಲ ಸುಂದರಿ ಪ್ರಾಣಗಳ ಕೊಂಡು ಹೋದ ಮೇಲೆ ನನ್ನನ್ನು ಇಲೇ ಮೋಹನಿಗೆ ಮೂರ್ಖ! ಇದು ಕಷ್ಟ. ಇಲೇ ಸುಂದರಿ ಎಲ್ಲ ಮಾತು ಇಲೇ ಸುಂದರಿ ಎನ್ನ ಪತಿಗಳಾದ ಭಕ್ತರು ನಿನ್ನನ್ನು ಕಂಡರೆ ಜೀವದಿಂದ ಬಿಡಲಾರರು. ನೋಡುವೆ ಇಲೇ ಸುಂದರಿ ಒಮ್ಮನೆ ನನ್ನನ್ನು ಬಯಸಿ ನಿನ್ನ ಪ್ರಾಣವನ್ನು ಕಳೆದುಕೊಂಡು ಹೋಗಬೇಡ. ನಿನ್ನ ಕೂಡದಲ್ಲಿ ನಿನ್ನ ಪ್ರಾಣ ಹರಡುವುದರ ಚಿಂತಲ್ಲ ನಿನ್ನ ಕೂಡದಲ್ಲಿ ಬಿಡುತ್ತಲಿಲ್ಲ ಸುಂದರಿ ನೀಚಾತ್ಮ! ಇಲೇ ಸುಂದರಿ ನನ್ನ ಪತಿಗಳ ಪರಾಕ್ರಮ ನೀರಿನ ಬಂದೆ. ಸಹಜವಾಗಿ ಇರಬಲ್ಲ ಸುಂದರಿ ನನ್ನ ಪತಿಗಳ ಸಿಂಹರಾಜನು ನೀನು ಸಿಂಹದ ಬಂದೆ. ಗುರುಗಳೇ, ಪರಿಚರನೆ ನಿಮ್ಮನ್ನ ಆದ ಬಿಡಿ ಬಿಡಿಯನ್ನು ಕೇಳಿದ ದೇವರೇ ದೊಡ್ಡ ಭಾಪರಿಗಳ ಪೆದ್ದಗಳು ಸಿಂಹಗಳಂತೆ ನಾನು ಸಿಂಹಗಳಂತೆ ಇದೇ ಸರ್ತಬೇಡಿ
ಬಾಬಾ